फ्रेंड्स नमस्कार फ्रेंड्स इवतनी वीडियो नमें वो बिजनेस ऐडिया बैंक महिता तल्सकोतनी फ्रेंड्स नहींसदी वो बिजनेस शुरुमे अदरली कूड़ा हई प्राफिट कॉम्पिटिशन तुम कड़म जो इन फ्यूचर निम्हे ಯಾವುದೇ ಕಾರಣಕ್ಕೂ ಇದರ ಸ್ಕೋಪ್ ಕಡಿಮೆ ಆಗದಿರುವಂತ ಒಂದು ಬಿಸಿನೆಸ್ ಅನ್ನು ಸರ್ಚ್ ಮಾಡ್ತಿದ್ರೆ ನಿಮಗೆ ಇವತ್ತಿನ ವಿಡಿಯೋ ವೆರಿ ವೆರಿ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮಗೆ ಒಳ್ಳೆ ಸ್ಕೋಪ್ ಇರುವಂತ ಜೊತೆಗೆ ಹೈ ಪ್ರಾಫಿಟ್ ಇರುವಂತ ಜೊತೆಗೆ ನಿಮಗೆ ಕಾಂಪಿಟಿಷನ್ ತುಂಬಾ ಕಡಿಮೆ ಇರುವಂತ ಒಂದು ಬಿಸಿನೆಸ್ ಐಡಿಯಾ ಬಗ್ಗೆ ಮಾಹಿತಿ ಅಂತ ತಿಳಿಸ್ಕೊಳ್ತಿದ್ದೀನಿ ಅದೇ ಎಡಿಬಲ್ ಟೀ ಕಪ್ ಬಿಸಿನೆಸ್ ಅಂತ ಹೇಳಬಹುದು ಫ್ರೆಂಡ್ಸ್ ನಾರ್ಮಲ್ ಆಗಿ ನಾವು ಎಲ್ಲರೂ ಟೀ ಕುಡಿತೀವಿ ಟೀ ಅನ್ನ ನಾವು ಪ್ಲಾಸ್ಟಿಕ್ ಕಪ್ ನಲ್ಲಿ ಇಲ್ಲಂದ್ರೆ ಸ್ಟೀಲ್ ಕಪ್ ನಲ್ಲಿ ಕುಡಿತೀವಿ ಬಟ್ ಇವಾಗ ಮಾರ್ಕೆಟ್ ನಲ್ಲಿ ಒಂದು ಹೊಸದಾಗಿ ಒಂದು ಟ್ರೆಂಡ್ ಬಂದಿದೆ ಅದೇನಪ್ಪ ಅಂತ ಹೇಳಿದ್ರೆ ಎಡಿಬಲ್ ಟೀ ಕಪ್ ಅಂದ್ರೆ ನೀವು ಟೀ ಕುಡಿದ್ರ ಜೊತೆಗೆ ಟೀ ಕಪ್ ಏನಿರುತ್ತೆ ಅದನ್ನ ಕೂಡ ಬಿಸ್ಕೆಟ್ ರೀತಿ ನೀವು ತಿನ್ನಬಹುದು ಜೊತೆಗೆ ಇದು ನಿಮಗೆ ಬೇರೆ ಬೇರೆ ಫ್ಲೇವರ್ ನಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಬಹುದು ಫ್ರೆಂಡ್ಸ್ ಇದು ಬಂದ್ಬಿಟ್ಟು ನಮ್ಮ ಇಂಡಿಯಾದಲ್ಲಿ ಇವಾಗ ಟ್ರೆಂಡಿಂಗ್ ನಲ್ಲಿದೆ ಜೊತೆಗೆ ಒಳ್ಳೆ ಸ್ಕೋಪ್ ಇದೆ ಇವಾಗ ಪ್ರತಿಯೊಬ್ಬರು ಇದನ್ನ ಇಷ್ಟಪಡ್ತಿದ್ದಾರೆ ಏನಕ್ಕೆ ಅಂತ ಹೇಳಿದ್ರೆ ಸೊ ಟೀ ಕುಡಿದ್ರ ಜೊತೆಗೆ ಕಪ್ ಅನ್ನು ಕೂಡ ತಿನ್ನಬಹುದು ಅಂತ ಹೇಳಬಹುದು ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಅಂತ ತಿಳಿಸ್ಕೊಡ್ತೀನಿ ಮೊದಲದಾಗಿ ವಿಡಿಯೋವನ್ನ ಲೈಕ್ ಮಾಡಿ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅದೇ ರೀತಿ ಕಾಮೆಂಟ್ ಬಾಕ್ಸ್ ನಲ್ಲಿ ಇದೇ ರೀತಿಯ ಹೆಚ್ಚಿನ ಬಿಸಿನೆಸ್ ಐಡಿಯಾ ಬೇಕಾಗಿದ್ರೆ ಪ್ರತಿಯೊಬ್ಬರು ಎಸ್ ಅಂತ ಕಾಮೆಂಟ್ ಮಾಡಿ ನೆಕ್ಸ್ಟ್ ಯಾವ ಬಿಸಿನೆಸ್ ಬಗ್ಗೆ ನಿಮಗೆ ಮಾಹಿತಿ ಬೇಕು ಕಾಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮಗೆ ಎಡಿಬಲ್ ಟೀ ಕಪ್ ಬಿಸಿನೆಸ್ ಅನ್ನು ಯಾವ ರೀತಿ ನೀವು ಶುರು ಮಾಡಬೇಕು ರಾ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ ಹಾಗೆ ಮಾರ್ಕೆಟಿಂಗ್ ಹೇಗೆ ಮಾಡಬೇಕು ಮಾರ್ಜಿನ್ ಎಷ್ಟು ಸಿಗುತ್ತೆ ಎಷ್ಟು ನಿಮಗೆ ಕ್ಯಾಪಿಟಲ್ ಬೇಕಾಗುತ್ತೆ ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್ ಇಲ್ಲಿಯ ತನಕ ಪ್ಲಾಸ್ಟಿಕ್ ಕಪ್ ನಲ್ಲಿ ಇಲ್ಲಂದ್ರೆ ಸ್ಟೀಲ್ ಕಪ್ ನಲ್ಲಿ ಟೀ ಕುಡಿತಿದ್ದ ಜನ ಈಗ ಎಡಿಬಲ್ ಟೀ ಕಪ್ ನಲ್ಲಿ ಟೀ ಕುಡಿಯೋಕೆ ಶುರು ಮಾಡಿದ್ದಾರೆ ಅಂದ್ರೆ ಇದರಲ್ಲಿ ನೀವು ಟೀ ಕಪ್ ಅನ್ನು ಟೀ ಅನ್ನ ಕುಡಿದ ನಂತರ ಟೀ ಕಪ್ ಅನ್ನು ಕೂಡ ಬಿಸ್ಕೆಟ್ ರೀತಿ ತಿನ್ನಬಹುದು ಅಂತ ಹೇಳಬಹುದು ಜೊತೆಗೆ ಈಗ ಮಾರ್ಕೆಟ್ ನಲ್ಲಿ ಹೊಸ ಹೊಸ ರೀತಿಯಂತ ಫ್ಲೇವರ್ ಇರುವಂತ ಈ ಎಡಿಬಲ್ ಕಪ್ ಅನ್ನು ತಯಾರಿಸಿ ಮಾರ್ಕೆಟಿಂಗ್ ಅನ್ನು ಮಾಡ್ತಾ ಇದ್ದಾರೆ ಇದಂತೂ ಈಗ ಇಂಡಿಯಾದಲ್ಲಿ ಟ್ರೆಂಡ್ ಆಗಿದೆ ಜೊತೆಗೆ ಬಹಳಷ್ಟು ಮಂದಿ ಇದನ್ನ ತುಂಬಾ ಇಷ್ಟಪಡ್ತಿದ್ದಾರೆ ಅಂತ ಹೇಳಬಹುದು ಫ್ರೆಂಡ್ಸ್ನ ಎಡಿಬಲ್ ಟೀ ಕಪ್ ಅನ್ನು ನೀವು ತಯಾರಿಕೆ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಒಂದದಾಗಿ ಮೆಷಿನ್ ಬೇಕಾಗುತ್ತೆ ಜೊತೆಗೆ ನಿಮಗೆ ಇದರಲ್ಲಿ ರಾ ಮೆಟೀರಿಯಲ್ ಕೂಡ ಬೇಕಾಗುತ್ತೆ ರಾ ಮೆಟೀರಿಯಲ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಯಾವ ಫ್ಲೇವರ್ ಅಲ್ಲಿ ನೀವು ಮಾಡ್ತಿದ್ದೀರಿ ಸೋ ಅದರ ಮೇಲೆ ಡಿಪೆಂಡ್ ಅಂತ ಹೇಳಬಹುದು ನಾರ್ಮಲ್ ಆಗಿ ಮೈದಾ ಬೇಕಾಗುತ್ತೆ ಶುಗರ್ ಬೇಕಾಗುತ್ತೆ ಕಾರ್ನ್ ಫ್ಲೋರ್ ಇರಬಹುದು ಡಾರ್ಕ್ ಚಾಕ್ಲೇಟ್ ಇರಬಹುದು ಜೊತೆಗೆ ನೀವು ಯಾವ ಫ್ಲೇವರ್ ಅನ್ನು ಟೀ ಕಪ್ ನಲ್ಲಿ ಯೂಸ್ ಮಾಡ್ತಿದ್ದೀರಿ ಸೋ ಅದು ಕೂಡ ನಿಮಗೆ ಇಲ್ಲಿ ಆ ಫ್ಲೇವರ್ ಕೂಡ ನಿಮಗೆ ಇಲ್ಲಿ ಬೇಕಾಗುತ್ತೆ ಅಂತ ಹೇಳಬಹುದು ಇದರ ಜೊತೆಗೆ ಮುಖ್ಯವಾಗಿ ನಿಮಗೆ ಎಡಿಬಲ್ ಟೀ ಕಪ್ ಮಾಡುವಂತ ಒಂದು ಮೆಷಿನ್ ಕೂಡ ಬೇಕಾಗುತ್ತೆ ಮೆಷಿನ್ ಬಂದ್ಬಿಟ್ಟು ನಿಮಗೆ ಬೇರೆ ಬೇರೆ ಸೈಜ್ ನಲ್ಲಿ ಬೇರೆ ಬೇರೆ ಕೆಪಾಸಿಟಿ ಇರುವಂತ ಮೆಷಿನ್ ನಿಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳಬಹುದು ಸೋ ಮೆಷಿನ್ ನಿಮಗೆ ಸ್ಮಾಲ್ ಬಿಸಿನೆಸ್ ಸೊಲ್ಯೂಷನ್ ಎನ್ನುವ ಈ ಕಂಪನಿಯಿಂದ ನಿಮಗೆ ಮೆಷಿನ್ ಇವರು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ ಸ್ಮಾಲ್ ಬಿಸಿನೆಸ್ ಸೊಲ್ಯೂಷನ್ ಕಂಪನಿಯಲ್ಲಿ ನಿಮಗೆ ಬೇರೆ ಬೇರೆ ರೇಟ್ ಇರುವಂತ ಅಂದ್ರೆ ಬೇರೆ ಬೇರೆ ಕೆಪಾಸಿಟಿ ಇರುವಂತ ಮೆಷಿನ್ ಗಳು ಸಿಗುತ್ತೆ ನಿಮಗೆ ಇಲ್ಲಿ ಹೈ ಕೆಪಾಸಿಟಿ ಇರುವಂತ ಮೆಷಿನ್ ನೀವು ಬೈ ಮಾಡಿದ್ರೆ ನಿಮಗೆ ಇಲ್ಲಿ ಪ್ರೊಡಕ್ಷನ್ ಡೈಲಿ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ನಿಮಗೆ ಇಲ್ಲಿ ಪ್ರಾಫಿಟ್ ನಿಮಗೆ ಮಾರ್ಜಿನ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಬಹುದು ಫ್ರೆಂಡ್ಸ್ ಈ ಬಿಸಿನೆಸ್ ಅನ್ನು ನೀವು ಮನೆಯಲ್ಲೇ ಮಾಡಬಹುದು ಎಲ್ಲೇ ಮಾಡಬಹುದು ಒಂದು ಚಿಕ್ಕ ರೂಮ್ ಅಲ್ಲಿ ಮೆಷಿನ್ ಅನ್ನು ಇರಿಸಿಕೊಂಡು ಈ ಬಿಸಿನೆಸ್ ಅನ್ನು ಶುರು ಮಾಡಬಹುದು ಜೊತೆಗೆ ನಿಮಗೆ ಇಲ್ಲಿ ಪವರ್ ಸಪ್ಲೈ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ ಫ್ರೆಂಡ್ಸ್ ಇನ್ನ ಮೆಷಿನ್ ಬಂದ್ಬಿಟ್ಟು ನಿಮಗೆ ಬೇರೆ ಬೇರೆ ಕೆಪಾಸಿಟಿ ಇರುವಂತ ಮೆಷಿನ್ ನಿಮಗೆ ಅವೈಲೇಬಲ್ ಇದೆ ಅಂತ ಹೇಳಬಹುದು ಸೋ ಜಾಸ್ತಿ ರೇಟ್ನ ಮೆಷಿನ್ ಅಲ್ಲಿ ನಿಮಗೆ ಜಾಸ್ತಿ ಕೆಪಾಸಿಟಿ ಸಿಗುತ್ತೆ ಜಾಸ್ತಿ ಕೆಪಾಸಿಟಿ ಇರುವಂತ ಮೆಷಿನ್ ಅಂತ ಹೇಳಿದ್ರೆ ಪರ್ ಅವರ್ ಅದು ಜಾಸ್ತಿ ಟೀ ಕಪ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಜಾಸ್ತಿ ಟೀ ಕಪ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡಿದರೆ ನಿಮಗೆ ಪ್ರಾಫಿಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಬಹುದು ಫ್ರೆಂಡ್ಸ್ ಜೊತೆಗೆ ಈ ಮೆಷಿನ್ ಅಲ್ಲಿ ನಿಮಗೆ ಬೇರೆ ಬೇರೆ ಸೈಜ್ ನಲ್ಲಿ ಇರುವಂತ ಟೀ ಕಪ್ ಅನ್ನು ನೀವು ತಯಾರಿಕೆ ಮಾಡಬಹುದು ಸ್ಮಾಲ್ ಕಪ್ ಇರಬಹುದು ಮೀಡಿಯಂ ಕಪ್ ಲಾರ್ಜ್ ಕಪ್ ಈ ರೀತಿಯಾಗಿ ಬೇರೆ ಬೇರೆ ಸೈಜ್ ನಲ್ಲಿ ಇರುವಂತ ಟೀ ಕಪ್ ಅನ್ನು ಕೂಡ ಜೊತೆಗೆ ಬೇರೆ ಬೇರೆ ಫ್ಲೇವರ್ ನಲ್ಲಿ ಬರುವಂತ ಟೀ ಕಪ್ ಅನ್ನು ತಯಾರಿಕೆ ಮಾಡಬಹುದು ಅದಕ್ಕೆ ನೀವು ರಾ ಮೆಟೀರಿಯಲ್ ಅನ್ನು ಚೇಂಜ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್ ಈ ಬಿಸಿನೆಸ್ ಬಂದ್ಬಿಟ್ಟು ಟ್ರೆಂಡ್ ನಲ್ಲಿ ಇರುವಂತ ಬಿಸಿನೆಸ್ ಜೊತೆಗೆ ಇನ್ ಫ್ಯೂಚರ್ ನಲ್ಲಿ ನಿಮಗೆ ಒಳ್ಳೆ ಸ್ಕೋಪ್ ಇರೋದ್ರಿಂದ ನೀವು ಹೈಯೆಸ್ಟ್ ಪ್ರಾಫಿಟ್ ಅನ್ನು ಇದರಲ್ಲಿ ಪಡ್ಕೊಳ್ಬಹುದು ಫ್ರೆಂಡ್ಸ್ ಈ ಬಿಸಿನೆಸ್ ಅಲ್ಲಿ ಕಡಿಮೆ ಅಂದ್ರೆ ನೀವು 1.5 ರಿಂದ 2 ಲಕ್ಷ ತನಕ ಕಡಿಮೆ ಅಂದ್ರೆ ಮನೆಯಲ್ಲೇ ಕೂತ್ಕೊಂಡು ಸಂಪಾದನೆ ಮಾಡಬಹುದು ಜೊತೆಗೆ ಫ್ರೆಂಡ್ಸ್ ಈ ಬಿಸಿನೆಸ್ ಬಗ್ಗೆ ನಿಮಗೆ ನಾಲೆಜ್ ಇಲ್ಲ ಅಂತ ಹೇಳಿದ್ರೆ ಸೋ ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಮಾರ್ಕೆಟಿಂಗ್ ಮಾಡಬೇಕು ಜೊತೆಗೆ ನಿಮಗೆ ಯಾವುದೇ ರೀತಿಯಲ್ಲಿ ಡೌಟ್ಸ್ ಇದ್ರೂ ಕೂಡ ನೀವು ಇಲ್ಲಿ ಕಂಪನಿಗೆ ಕರೆ ಮಾಡಿ ಕೇಳಬಹುದು ಅವರು ನಿಮಗೆ ಹೆಚ್ಚಿನ ಮಾಹಿತಿ ಅಂತ ತಿಳಿಸ್ಕೊಡ್ತಾರೆ ಜೊತೆಗೆ ನಿಮಗೆ ಮೆಷಿನ್ ಅನ್ನು ಕೂಡ ನಿಮಗೆ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳಬಹುದು ಸೋ ಈ ಬಿಸಿನೆಸ್ ಅನ್ನು ನೀವು ಶುರು ಮಾಡಬೇಕು ಅಂದ್ಕೊಂಡ್ರೆ ನೀವು ಡಿಸ್ಪ್ಲೇ ಆಗ್ತಿರುವಂತ ನಂಬರ್ ಅನ್ನು ನೀವು ಕಾಂಟ್ಯಾಕ್ಟ್ ಮಾಡಬಹುದು ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತ ನಂಬರ್ ಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬಹುದು
फ्रेंड्स बिजनेस बैंक निम्न यदे डाउट्स क्वेश्चन कमेंट बॉक्सली कमेंट अथवा इतने डीटेल महिती बेचे सो प्रतियो कमेंट नान मत डेडिकेटेड वीडियो मातनी फ्रेंड्स बिजनेस वीडियो निम्हे इतने वीडियोन लाइक निम्ब फ्रेंड्स आंड फैमिली के शेयर इे रीति हेच्ची बिजनेस ऐडिया वीडियो सब्सक्राइब आगोदान मरीबे फ्रेंड्स मत सुगण मुंदिन वीडियो धन्यवाद जय हिंद जय कर्नाटक।